ನಾನು ದಿವ್ಯ ರಘುನಾಥ್. ಆತ ವೈಟ್ ಅಂಡ್ ವೈಟ್ ನಲ್ಲಿ ನಿತ್ಯ ಕಾಣಿಸ್ಕೊಳ್ಳೋ ಮನುಷ್ಯ. ಆ ಭಾಗದಲ್ಲಿ ಒಂದಷ್ಟು ಮಂದಿ ಆತನನ್ನ ರಾಜಕೀಯ ಧುರೀಣ ಅಂತಲೂ ಅಂತಾರೆ. ತಾತ ಮಾಡಿಟ್ಟಿರೋ ಆಸ್ತಿಯನ್ನ ಕರಗಿಸ್ಕೊಂಡು ಬಿಂದಾಸ್ ಆಗಿ ತಿರುಗುತ್ತಿರೋ ಆತನ ಹೆಸರು ನಾರಾಯಣ ಸ್ವಾಮಿ. ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಮಹಾದಾಸೆ ಇದೆ, ಆದ್ರೆ ಅರ್ಹತೆ ಇಲ್ಲ. ಎಷ್ಟಕ್ಕೋ ಈ ನಾರಾಯಣ ಸ್ವಾಮಿ ಯಾರು, ಇವನ ಹಿನ್ನೆಲೆ ಏನು, ಬಿಬಿಎಂಪಿ ಕಚೇರಿಗೆ ನುಗ್ಗಿ ಪೆಟ್ರೋಲ್ ಸುರಿದಿದ್ದು ಯಾಕೆ ಅನ್ನೋದ್ರ ಹಿಂದೆ ಅಡಗಿರೋ ಸತ್ಯಗಳನ್ನ ಬಿಚ್ಚಿಡ್ತೇವೆ ಇವತ್ತಿನ ಎಫ್ಐಆರ್ ನಲ್ಲಿ. ಯಪ್ಪೋ ಇಲ್ಲ ಬಿಡಪ್ಪು, ನಿನ್ನ ಈ ಅವತಾರ ನೋಡಿ ನಿನ್ನ ರೌಡಿ ಗೂಂಡ ಅಂದ್ರೆ ಸರಿ ಹೋಗಲ್ಲ. ನೀನು ಅವರಿಗಿಂತಲೂ ಕಡೆ. ನೋಡೋಕೆ ವೈಟ್ ಅಂಡ್ ವೈಟ್ ಡ್ರೆಸ್ ಹಾಕೊಂಡು ಲಾರ್ಡ್ ಲಬಕ್ ದಾಸ್ ಕಂಡಂಗೆ ಕಾಣೋ ನೀನು, ಒಬ್ಬ ರಾಜಕೀಯ ಧುರೀಣನ. ಅದರಲ್ಲೂ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಬಡ ಲೀಡರು ಅಂದ್ರೆ ಆ ಪಕ್ಷದ ಮರ್ಯಾದೆ ಏನಾಗಬೇಕು? ಪ್ರಿಯ ವೀಕ್ಷಕರೇ, ಈ ಆಕೃತಿಯ ಹೆಸರು ನಾರಾಯಣ ಸ್ವಾಮಿ. ಬೆಂಗಳೂರಿನ KR ಪುರ ಬ್ಲಾಕ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ, ಹಾಲಿ ಜಲಮಂಡಳಿ ಮೆಂಬರ್. ಈ ವಯ್ಯ ಯಾಕಿಂಗೆ ಕಚೇರಿ ತುಂಬ ಪೆಟ್ರೋಲ್ ಎರ್ಚ್ಕೊಂಡು ಓಡಾಡ್ತಾವನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದಕ್ಕೆ ಕಾರಣ ಏನು ಅಂತ ಹೇಳ್ತೀವಿ ಕೇಳಿ. ಈ ವಯ್ಯ ನಾರಾಯಣ ಸ್ವಾಮಿ ಮೂಲತಃ ಕಲ್ಕೆರೆ ಗ್ರಾಮದವನು. ಹುಟ್ಟಿದ್ದು ಬೆಳೆದಿದ್ದು ಎಲ್ಲವೂ ಕಲ್ಕೆರೆಯಲ್ಲೇ. ಈತನ ತಾತ ಲ್ಯಾಂಡ್ ಲಾರ್ಡು. ಅದ್ಯಾವಾಗ ಬೆಂಗಳೂರಿನ ಔಟ್ಸ್ಕರ್ಟ್ ಭೂಮಿಗೆ ಬೆಂಬಲ ಬೆಲೆ ಬಂತೋ ಆಗಲೇ ಈ ನಾರಾಯಣ ಸ್ವಾಮಿ ತೊಟ್ಟಿದ್ದ ಪಟಾಪಟಿ ಚಡ್ಡಿ ಬಿಚ್ಚಾಕಿ ವೈಟ್ ಅಂಡ್ ವೈಟ್ ಡ್ರೆಸ್ ಒಲೆಸಿಕೊಂಡು ರಾಜಕೀಯಕ್ಕೆ ಜಿಗಿದ. ಕಲ್ಕೆರೆ ಸುತ್ತಮುತ್ತಲ ಜನರಿಗೆ ಒಂದಿಷ್ಟು ಹಣ ಕೊಟ್ಟು ಬೆನ್ನ ಹಿಂದೆ ಓಡಾಡ್ಕೊಂಡು ಇರಿ ಅಂತ ಹೇಳ್ದ. ಇದನ್ನ ಕಂಡ ಕಾಂಗ್ರೆಸ್ ಪಕ್ಷ ಈತನ ಜಾತಿ ಮತ್ತು ಹಣ ನೋಡಿ ಕಾರ್ಯಕರ್ತನನ್ನಾಗಿ ಮಾಡಿಕೊಳ್ತು. KR ಪುರ ಸುತ್ತಮುತ್ತ ಹೆಸರು ಮಾಡಿರೋ ಭೈರತಿ ಬಸವರಾಜ್ ಕರೆದು ಮಗ್ಗುಲಿಗೆ ಬಿಟ್ಟುಕೊಂಡ್ರು. ಅಂದಾಗೆ ಈ ಭೈರತಿ ಬಸವರಾಜ್ ನಮ್ಮ CM ಸಿದ್ದರಾಮಯ್ಯನವರ ಬಲಗೈ ಭಂಟ, ಬೇನಾಮಿಗೆ ಒಡೆಯ. ಇಂತಹ ಭೈರತಿಗೆ ಬಲಗೈ ಬಂಟನಂತಾಗಿ ಹೋದವನು ನಾರಾಯಣ ಸ್ವಾಮಿ. BBMP ವಲಯ ಕಚೇರಿಗೆ ಬಂದು ಪೆಟ್ರೋಲ್ ಸುರಿದ ನಾರಾಯಣ ಸ್ವಾಮಿ ಅಪರಾತಪರ ಮಾಡಿರೋದು ಹೊಸದೇನಲ್ಲ. ಈ ಹಿಂದೆಯೂ ಸಾಕಷ್ಟು ಸರ್ಕಾರಿ ಆಸಾಮಿಗಳ ಮೇಲೆ ಕಿರಿಕು ಮಾಡಿಕೊಂಡಿದ್ದಾನೆ. ತನ್ನ ಕೆಲಸ ಮಾಡಿಕೊಡಲ್ಲ ಅಂದವರನ್ನ ವರ್ಗವಾಗುವಂತೆ ನೋಡಿಕೊಂಡಿದ್ದಾನೆ. ಅದೇ ರೀತಿ ಇನ್ಯಾರದ್ದೋ ಜಮೀನಿಗೆ ಮತ್ತಿನ್ಯಾರದ್ದೋ ಹೆಸರು ಹಾಕಿ ಬೇಲಿ ಸುತ್ತೋದ್ರಲ್ಲೂ ಈ ಸಾಹೇಬ್ರು ಚಾಣಾಕ್ಷರು. ಅದಕ್ಕೆ ಇವರನ್ನ ರಿಯಲ್ ಎಸ್ಟೇಟ್ ನಾಣಿ ಅಂತಲೂ ಈ ಭಾಗದ ಜನ ಕರೀತಾರೆ. ಚುನಾವಣೆ ಸಂದರ್ಭ ಬಂತು ಅಂದ್ರೆ ಸಾಕು, ಈ ನಮ್ಮ ರಾಜ್ಯದ ರಾಜಕಾರಣಿಗಳಿಗೆ ಅದೇನಾಗುತ್ತೋ ಏನೋ. ತಮ್ಮ ಗತ್ತು ಗೈರತ್ತನ್ನ ಜನಸೇವೆ ಮೂಲಕ ತೋರಿಸಿದ್ರೆ 4 ಓಟಾದ್ರೂ ಹೆಚ್ಚಾಗ್ತವೆ. ಅದ್ಬಿಟ್ಟು ಈ ರೀತಿ ಗೂಂಡಾಗಿರಿ ಮಾಡಿದ್ರೆ ಮನೆಯವರ ಓಟು ಬೀಳೋದು ಡೌಟು. ಶಾಸಕ ಹ್ಯಾರಿಸ್ ಪುತ್ರನ ಗೂಂಡಾಗಿರಿ ಕಥೆಯೇ ಇನ್ನೂ ಸರಿಯಾಗಿ ಜನರ ಮನಸ್ಸಿನಿಂದ ಮಾಸಿಲ್ಲ. ಇದೀಗ ಭೈರತಿ ಬಲಗೈ ಬಂಟ ಸರ್ಕಾರಿ ಕಚೇರಿಗೆ ನುಗ್ಗಿ ದರ್ಪ ಪ್ರದರ್ಶಿಸಿದ್ದಾನೆ. ಪ್ರಸಾದ್ ಅವರೇ
ಹೌದು, ಅದೊಂದು ಖಾತೆ ಕಿರಿಕ್ಕು. ಆ ಜಮೀನು ಯಾರ್ದೋ, ಖಾತೆ ಯಾರ ಹೆಸರಿಗೆ ಆಗ್ಬೇಕಿತ್ತೋ ಗೊತ್ತಿಲ್ಲ. ಬೆಳಗಿನ 10:11 BBMP ಕಚೇರಿಗೆ ಪೆಟ್ರೋಲ್ ಬಾಟಲಿ ಇಟ್ಕೊಂಡು ಬಂದಿತ್ತು ಈ ಆಕೃತಿ. ಏಕಾಏಕಿ ಕಚೇರಿ ಒಳಗೆ ಬಂದಿದ್ದೇ, ಖಾತೆ ಮಾಡಿಕೊಡದಿದ್ರೆ BBMP ಕಚೇರಿಯನ್ನೇ ಸುಟ್ಟಾಕಿ ಬಿಡ್ತೀನಿ ಅಂತೇಳಿ ಪೆಟ್ರೋಲ್ ಎರಚಿ ಬಿಡೋದ? ಪೆಟ್ರೋಲ್ ಎರಚಿ ನಾನೇನು ಗೂಂಡಾನ, ನಾನೇನು ರೌಡಿನ ಅಂತ ಅಲ್ಲಿದ್ದವರನ್ನ ಪ್ರಶ್ನೆ ಮಾಡ್ತಿದ್ದ. ಅಲ್ಲ, ಇಷ್ಟೆಲ್ಲ ಮಾಡ್ದವನು ರೌಡಿ ಅಲ್ಲದೆ ಮತ್ತೇನು ಅನ್ನೋ ಪ್ರಶ್ನೆ ಅಲ್ಲಿದ್ದವರನ್ನ ಕಡಿತು. ನಾರಾಯಣ ಸ್ವಾಮಿ ಯಾವ ಜಮೀನಿನ ವಿಚಾರವಾಗಿ ಖಾತೆ ಮಾಡಿಸೋಕೆ ಬಂದಿದ್ನು, ಆ ಜಮೀನು ತಕರಾರಿನಲ್ಲಿದೆ, ಕೇಸು ಹೈಕೋರ್ಟ್ ಮೆಟ್ಟಿಲೇರಿದೆ. ಯಾವುದೇ ಜಮೀನು ತಕರಾರಿನಲ್ಲಿದ್ರೆ ಖಾತೆ ಮಾಡಿಕೊಡೋದು ಅಕ್ರಮವಾಗುತ್ತೆ. ಇದು ಗೊತ್ತಿದ್ದು ARO ಚೆಂಗಲರಾಯಪ್ಪ ಖಾತೆ ಮಾಡಿಕೊಡೋಕೆ ಸಾಧ್ಯವಿಲ್ಲ ಅಂದಿದ್ರು. ಆದ್ರೆ ಇದು ಮೇಲ್ನೋಟದ ಮ್ಯಾಟ್ರು, ಅಸಲಿ ಮ್ಯಾಟ್ರೇ ಬೇರೆ. ಖಾತೆಯ ಹಿಂದಿತ್ತು 2 ಲಕ್ಷದ ಡೀಲು. ಕೊಡೋಕೆ ಅಲ್ಲಿ ನಡೆದಿದ್ದು ಭರ್ತಿ 2 ಲಕ್ಷ ರೂಪಾಯಿ ಮಾತುಕತೆ, ಕೊನೆಗೆ ಅದು 1.5 ಲಕ್ಷಕ್ಕೆ ನಿಗದಿಯಾಗಿತ್ತು. ಆದ್ರೂ ಖಾತೆ ಕಿರಿಕು ಯಾಕಾಯ್ತು ಅನ್ನೋದೇ ಇಂಟ್ರೆಸ್ಟಿಂಗ್. ಈ ಬಗ್ಗೆ ಹೇಳ್ತೀವಿ, ಅದಕ್ಕೂ ಮುನ್ನ ಒಂದು ಸ್ಮಾಲ್ ಬ್ರೇಕ್. ಸುತ್ತಮುತ್ತಲಿನ ಜಮೀನಿಗೆ ಬೇಲಿ ಸುತ್ತೋದು, ಈ ರೀತಿ ಬೇಲಿ ಸುತ್ತಿದ ಜಮೀನಿಗೆ ಅಕ್ರಮವಾಗಿ ಖಾತೆ ಮಾಡಿಸಿಕೊಳ್ಳೋದು ಮಾಡುತ್ತಿದ್ದ ನಾರಾಯಣ ಸ್ವಾಮಿ. ಪೆಟ್ರೋಲ್ ಸುರಿಯುವಷ್ಟು ರೊಚ್ಚಿಗೆದ್ದಿದ್ದು ಯಾಕೆ ಅಂತ ತೋರಿಸ್ತೀವಿ ನೋಡಿ. ಕೆಆರ್ಪುರಂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ ನಾರಾಯಣ ಸ್ವಾಮಿ NRI ಬಡಾವಣೆಯ ಜಮೀನು ವಿಚಾರದಲ್ಲಿ ಅಕ್ರಮವಾಗಿ ಖಾತೆ ಮಾಡಿಕೊಡುವಂತೆ BBMP ಸಹಾಯಕ ಕಂದಾಯ ಅಧಿಕಾರಿ ಚೆಂಗಲರಾಯಪ್ಪಗೆ ಒತ್ತಡ ಹಾಕಿದ್ದ. ಆ ಜಮೀನು ವ್ಯಾಜ್ಯ ಹೈಕೋರ್ಟ್ನಲ್ಲಿದ್ದ ಕಾರಣ ಅಕ್ರಮವಾಗಿ ಖಾತೆ ಮಾಡಿಕೊಡಲ್ಲ ಎಂದು ಚೆಂಗಲರಾಯಪ್ಪ ಹೇಳಿದ್ರು. ಇದಾದ ನಂತರ ನಡೆದಿದ್ದು ಹಣದ ಆಮಿಷದ ಡೀಲು. 2 ಲಕ್ಷ ರೂಪಾಯಿ ಕೊಟ್ಟರೆ ಹಳೆ ಡೇಟಿಗೆ ಖಾತೆ ಮಾಡಿಕೊಡೋದಾಗಿ ಹೇಳಿದ್ರಂತೆ. ಕೊನೆಗೆ ಅದು 1.5 ಲಕ್ಷ ರೂಪಾಯಿಗೆ ವ್ಯವಹಾರ ಕುದುರಿತ್ತಂತೆ. ಈ ಲಕ್ಷ ಡೀಲಿನ ಮ್ಯಾಟ್ರು ಅದೆಷ್ಟು ನಿಜವೋ ಅದೆಷ್ಟು ಸುಳ್ಳೋ ಗೊತ್ತಿಲ್ಲ. ಆದರೆ BBMP ನೌಕರರು ಮಾತ್ರ, ಏ ಕಾಸು ಈಸ್ಕೊಂಡು ಖಾತೆ ಮಾಡಿಕೊಡ್ತಿದ್ರೆ ಸಿಟ್ಟು ಬರಲ್ವಾ ಹೇಳಿ ಅಂತ ಮಾತಾಡುತ್ತಿರೋದಂತೂ ಸತ್ಯ. ಕಳೆದ February 16 ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ವರಮಾವಿನಲ್ಲಿರುವ BBMP ಕಚೇರಿಗೆ ನುಗ್ಗಿದ್ದ ನಾರಾಯಣ ಸ್ವಾಮಿ ARO ಚೆಂಗಲರಾಯಪ್ಪನ ಚೇಂಬರ್ಗೆ ಬಂದಿದ್ದ.
ನಂತರ ಖಾತೆ ಮಾಡಿಕೊಡ್ತೀಯೋ ಇಲ್ವೋ ಅಂತ ಧಮಕಿ ಹಾಕಿ ಕಚೇರಿಯ ಕಡತಗಳಿಗೆ ಮತ್ತು ಬೀರುಗಳ ಮೇಲೆ ಪೆಟ್ರೋಲ್ ಎರಚಿಬಿಟ್ಟಿದ್ದ. ಸೊ ಮೊನ್ನೆ 16ನೇ ತಾರೀಕು ಶುಕ್ರವಾರ ನಾನು ಕಚೇರಿಗೆ ಹೋಗೋದ್ರೆ ಅವ್ರು ಬಂದು ಕಚೇರಿಯಲ್ಲಿ ಆರೇ ಹತ್ರ ಮಾತಾಡ್ತಾ ಇದ್ರು. ನಾನು ಅದೇ ಏನಪ್ಪ ನಮ್ಮ ಖಾತೆ ಆಗಲಿಲ್ಲ ಸರ್, ಹಣ ಮಾಡ್ಕೊಡ್ತೀನಿ, ಅದು ಸ್ಟೇಟಸ್ ಕಮೆಂಟ್ ಏನಿದೆ ಅಂತೇಳಿ ಹೇಳಿದ್ದೆ. ಏನು ಮಾಡ್ಕೊಳ್ಳೋದು ಹೇಳಿ ಗಲಾಟೆ ಶುರು ಮಾಡಿದ್ರು ಸರ್. ಏನು ತೊಗೊಂಬಂದಿದ್ರು ಸರ್ ಅವ್ರ ಬಾಟಲಲ್ಲಿ? ಸರ್ ಬಾಟ್ ಅವ್ರು ಬಂದಾಗ ಏನೂ ತಂದಿರಲಿಲ್ಲ ಸರ್, ಆಮೇಲೆ ಏನು ತಂದ್ರು ಅಂತ ನಾನು ನೋಡಲಿಲ್ಲ ಸರ್. ಅದ್ಯಾವಾಗ ಖಾತೆ ಮಾಡೋಕೆ ಸಾಧ್ಯವಿಲ್ಲ ಅಂತ ಗೊತ್ತಾಯ್ತು. ಆಗಲೇ ತನ್ನ ಗುರು ಭೈರತಿ ಬಸವರಾಜ್ಗೆ ಫೋನ್ ಹಾಕಿ ಚಂಗಲ ರಾಯಪ್ಪನನ್ನ ಎತ್ತಂಗಡಿ ಮಾಡಿಸೋದ್ರಲ್ಲೂ ಯಶಸ್ವಿಯಾಗಿದ್ದ. ತನ್ನ ಶಿಷ್ಯ ರಸ್ತೆಯಲ್ಲಿ ಸಿಎಂ ಹೆಸರು ಮತ್ತು ತನ್ನ ಹೆಸರು ಹೇಳ್ಕೊಂಡು ಬೆದರಿಕೆ ಹಾಕಿಕೊಂಡು ತಿರುಗುತ್ತಿರೋದು ಗೊತ್ತಿದ್ರೂ ಭೈರತಿ ಕುಲಬಾಂಧವ ಅನ್ನೋ ಕಾರಣಕ್ಕೆ ನಾರಾಯಣ ಸ್ವಾಮಿಯನ್ನ ಪೋಷಿಸಿಕೊಂಡೇ ಬಂದ್ರು. ಅದು ಈ ಮಟ್ಟದ ತನಕ ಅಂದ್ರೆ ನಿಜಕ್ಕೂ ನಾಚಿಕೆ ಆಗ್ಬೇಕು. ಇಷ್ಟಕ್ಕೂ ನಾರಾಯಣ ಸ್ವಾಮಿಯ ಈ ವಿಡಿಯೋ ಹೊರಬಂದಿದ್ದು ಹೇಗೆ ಅನ್ನೋದು ಮತ್ತೊಂದು ಇಂಟ್ರೆಸ್ಟಿಂಗ್ ಕತೆ. ಸ್ಥಳೀಯ ವರದಿಗಾರನೊಬ್ಬ ನಾರಾಯಣ ಸ್ವಾಮಿ ಅವರನ್ನ ಪುಸಲಾಯಿಸಿ ಪೆಟ್ರೋಲ್ ಸುರಿಯುವಂತೆ ಮಾಡಿದ್ದ. ನಂತರ ಅದನ್ನ ತಾನೇ ವಿಡಿಯೋ ಮಾಡಿ ಪೇಮೆಂಟ್ ಕೇಳಿದ್ನಂತೆ. ಪೇಮೆಂಟ್ ಕುದುರದೇ ಇದ್ದಾಗ ಅದನ್ನ ವೈರಲ್ ಆಗುವಂತೆ ಮಾಡಿದ್ದಾನೆ ಅನ್ನುತ್ತಿದೆ ಕೆಆರ್ಪುರ ಜನತೆ. ಅದೇನ್ ಕತೆಯೋ ಏನೋ, ಚುನಾವಣೆ ಸಮೀಪಿಸುತ್ತಿರುವಂತೆ ಕಾಂಗ್ರೆಸ್ ಗುಂಡಾಗಿರಿ ಗರಿಬಿಚ್ಚಿಕೊಳ್ತಿದೆ. ನಿನ್ನೆ ಶಾಂತಿನಗರ ಕ್ಷೇತ್ರದ ಶಾಸಕ ಹ್ಯಾರಿಸ್ ಮಗನ ಪುಂಡಾಟಿಕೆಯ ಎಪಿಸೋಡ್ ಆದ್ರೆ, ಇವತ್ತು ಸಿಎಂ ಆಪ್ತ ಭೈರತಿ ಬಸವರಾಜನ ಶಿಷ್ಯ ನಾಣಿ ಪೆಟ್ರೋಲ್ ಸುರಿದು ಸುದ್ದಿಯಾಗಿದ್ದಾನೆ. ಭೈರತಿಗೆ ಈತ ಆಪ್ತ ಅಂತ ಕೆಲವರು ಹೇಳಿದ್ರೆ ಮತ್ತೆ ಕೆಲವರು ಅಯ್ಯೋ ಇಲ್ಲಾಸ, ಇವನು ಕಳೆದ BBMP ಚುನಾವಣೆಯಲ್ಲಿ ಅಲ್ಕಟಿ ಕೆಲಸ ಮಾಡಿದ್ದ, ಹೀಗಾಗಿ ನಾರಾಯಣ ಸ್ವಾಮಿ ಅಂದ್ರೆ ಅಷ್ಟಕ್ಕಷ್ಟೇ ಅಂತಿದ್ದಾರೆ. ಇನ್ನು ಘಟನೆ ನಡೆದು 3 ದಿನಗಳಾಗಿದ್ರು BBMP ಅಧಿಕಾರಿಗಳು ಯಾಕೆ ದೂರು ನೀಡಿರಲಿಲ್ಲ ಅನ್ನೋದು ಅನೇಕ ಅನುಮಾನಕ್ಕೆ ಕಾರಣವಾಗಿದೆ. ಅದೇನು ಭೈರತಿ ಸಾಹೇಬ್ರೇ ಕರೆದು ರಾಜಿ ಕಬೂಲಿ ಮಾಡಿದ್ರೋ ಏನೋ ಗೊತ್ತಿಲ್ಲ. ಆದರೆ ಸರ್ಕಾರಿ ಕಚೇರಿಗೆ ನುಗ್ಗಿ ಪೆಟ್ರೋಲ್ ಸುರಿದಿದ್ದು ಅಲ್ಲದೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ರೂ ದೂರು ದಾಖಲಾಗದೆ ಇರೋದು ಅನೇಕ ಅನುಮಾನಗಳಿಗೆ ಕಾರಣವಾಗಿದೆ. ವಿಡಿಯೋ ವೈರಲ್ ಆದ ನಂತರವಷ್ಟೇ ಈ ಭೂಪನ ಅಸಲಿಯತ್ತು ಬೆಳಕಿಗೆ ಬಂದಿದೆ. ಕಚೇರಿಗೆ ನುಗ್ಗಿ ಇಷ್ಟೆಲ್ಲ ದರ್ಪ ಮೆರೆದಿದ್ರೂ ಆತನ ವಿರುದ್ಧ ದೂರು ಕೊಡೋಕೆ ಅಧಿಕಾರಿಗಳು ಬೆದರಿದ್ದು ಯಾಕೆ ಅಂದ್ರೆ ಅಲ್ಲಿ ಕೇಳಿ ಬರುತ್ತೆ ಭೈರತಿ ಬಸವರಾಜ್ ಹೆಸರು. ಹೌದು, ಭೈರತಿ ಹೆಸರು ಕೇಳಿದ್ರೆ ಸಾಕು ಈ ಭಾಗದ ಸರ್ಕಾರಿ ಅಧಿಕಾರಿಗಳು ಕೊಂಚ ಬೆದರ್ತಾರೆ. ಅದಕ್ಕೆ ಕಾರಣ ಎಲ್ಲಿ ನೀರು ನೆರಳದ ಜಾಗಕ್ಕೆ ಎತ್ತಂಗಡಿ ಆಗ್ಬಿಡ್ತೀವೋ ಅನ್ನೋ ಭಯ. ಭೈರತಿ ಬಯೋಡೇಟಾ ಕೊಡ್ತೀವಿ, ಅದಕ್ಕೂ ಮುನ್ನ ಮತ್ತೊಂದು ಸ್ಮಾಲ್ ಬ್ರೇಕ್. ಭೈರತಿ ಬಸವರಾಜ್ ಕೆಆರ್ಪುರ ಮಹಾದೇವಪುರ ಕ್ಷೇತ್ರದ ಯಾವುದೇ ಒಂದು ಕೆಲಸ ಆಗಬೇಕು ಅಂದರೂ ಅದಕ್ಕೆ ಭೈರತಿ ಆಶೀರ್ವಾದ ಇರಲೇಬೇಕು. ಅದಕ್ಕೆ ಕಾರಣ ಭೈರತಿ ಸಿಎಂ ಸಿದ್ದರಾಮಯ್ಯನವರ ಬಲಗೈ ಭಂಟ.
ಅಂತ ಬಲಗೈ ಭಂಟಾನ ಭಂಟಾನೇ ಈ ನಾರಾಯಣ ಸ್ವಾಮಿ ಅಲಿಯಾಸ್ ಪೆಟ್ರೋಲ್ ನಾಣಿ. ಭೈರತಿ ಬಸವರಾಜ್ ಸಿಎಂ ಸಿದ್ದರಾಮಯ್ಯರ ಬಲಗೈ ಬಂಟ ಅಂತಲೇ ಕರೆಸಿಕೊಳ್ಳೋ ಭೈರತಿಯ ಶಿಷ್ಯ ನಾರಾಯಣಸ್ವಾಮಿ. ಈ ಬ್ಯಾಕ್ ಬೋನ್ ಇರೋದ್ರಿಂದಲೇ ನಾಣಿ ಏನು ಮಾಡಿದ್ರೂ ಬಚಾವ್ ಆಗ್ತಾನೆ. ಮೊನ್ನೆ ನಡೆದ ಘಟನೆಯಲ್ಲೂ ಈತ ಬಚಾವ್ ಆಗಿದ್ದು ಇದೇ ಭೈರತಿಯ ಕೃಪಾಶೀರ್ವಾದದಿಂದ. ತಮ್ಮ ಶಿಷ್ಯ BBMP ಕಚೇರಿಗೆ ನುಗ್ಗಿ ಪೆಟ್ರೋಲ್ ಸುರಿದ ಅನ್ನೋದು ಗೊತ್ತಾಗುತ್ತಲೇ ಆತನನ್ನ ಕರೆದು ಕ್ಯಾಕರಿಸಿ ಉಗ್ದಿದ್ರು. ಅಲ್ಲದೆ ARO ಚೆಂಗಲರಾಯಪ್ಪನನ್ನ ಮಹದೇವ್ಪುರಕ್ಕೆ ವರ್ಗಾವಣೆ ಕೂಡ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ರು. ಭೈರತಿ ಶಿಷ್ಯನ ಕೆಲಸ ಮಾಡಿಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಚೆಂಗಲರಾಯಪ್ಪ ವರ್ಗಾವಣೆಗೊಂಡ್ರು ಅಂತಲೇ KR ಪುರ ಮಂದಿ ಮಾತಾಡ್ಕೊಳ್ತಿದ್ದಾರೆ. ಆದರೆ ಈ ಬಗ್ಗೆ ಭೈರತಿಯನ್ನ ಕೇಳಿದ್ರೆ ತಮಗೇನು ಗೊತ್ತೇ ಇಲ್ವೇನೋ ಎಂಬಂತಹ ಆರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಇನ್ನು CM ಸಿದ್ದರಾಮಯ್ಯ ತಪ್ಪು ಯಾರೇ ಮಾಡಿದ್ರೂ ತಪ್ಪೇ, ಆತನನ್ನ ಕೂಡಲೇ ಬಂಧಿಸಿ ಕ್ರಮ ಕೈಗೊಳ್ಳಿ ಅಂತೇಳಿ ಪಕ್ಷದ ಮಾನ ಉಳಿಸಿಕೊಳ್ಳೋ ಯತ್ನ ಮಾಡಿದ್ದಾರೆ. ಈಗ ನೀವು ಬ್ಲಾಕ್ ಅಧ್ಯಕ್ಷರು ಅಂತೇಳಿ ಎಲ್ಲೋ ಕಣ್ಣೆ ಬಿಂಬಿಸ್ಬೇಡಿ. ಈಗ ಬ್ಲಾಕ್ ಅಧ್ಯಕ್ಷರು ಅಂತ ಅವರು ಮಾಜಿ ಬ್ಲಾಕ್ ಅಧ್ಯಕ್ಷರಷ್ಟೇ. ಈಗ ರಾಜ್ಯದ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ, ಇವತ್ತು ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ಪಾರ್ಟಿಯಿಂದ 6 ವರ್ಷಗಳ ಕಾಲ ಅವರನ್ನು ತೆಗೆದುಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಮುಖ್ಯಮಂತ್ರಿಗಳು ಕೂಡ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಳಿ. ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಇವರು ಇರ್ಬೋದು, ಅವರು ತಪ್ಪಾಗಿದ್ದರೆ ಅವರು ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ಪೊಲೀಸರಿಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಅದ್ಯಾವಾಗ ಮೇಲಿನವರೇ ಬಂಧಿಸಿ ಕ್ರಮ ಕೈಗೊಳ್ಳಿ ಅಂದ್ರೋ ಆಗ ಎದ್ನೋ ಬಿದ್ನೋ ಅಂತ ಹೊರಟ ರಾಮಮೂರ್ತಿ ನಗರ ಪೊಲೀಸರು ಕಲ್ಕರೆಯಲ್ಲಿರೋ ನಾರಾಯಣ ಸ್ವಾಮಿ ಮನೆ ಬಾಗಿಲು ಬಡಿದಿದ್ರು. ಪೊಲೀಸರು ಬಂದು ಗೋಳ ಹಾಕ್ಕೊಂಡು ಕರ್ಕೊಂಡೋಗ್ಲಿ ಅಂತ ಕಾಯ್ಕೊಂಡು ಕೂತಿರೋಕೆ ನಾರಾಯಣ ಸ್ವಾಮಿ ಏನು ಎಡ್ನೆ, ಆತ ಅಬ್ಸ್ಕ್ಯಾಂಡ್ ಆಗಿದ್ದಾನೆ. ಸದ್ಯ ಸತೀಶ್ ಕುಮಾರ್ ಅನ್ನೋ ರೆವಿನ್ಯೂ ಅಧಿಕಾರಿ ಕೊಟ್ಟಿರೋ ದೂರಿನನ್ವಯ IPC 353, 427, 341, 504, 506 ಪ್ರಕರಣ ದಾಖಲಿಸಿಕೊಂಡಿರೋ ರಾಮಮೂರ್ತಿ ನಗರ ಠಾಣೆ ಪೊಲೀಸರು ಆರೋಪಿಯ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ನಮ್ಮ ARO ಹೊರಮಾವು ಕಂದಾಯ ಕಚೇರಿಯಲ್ಲಿ ಚೆಂಗಲರಾಯಪ್ಪ ಅನ್ನೋರು ನಮ್ಮ ARO ಆಗಿದ್ದರು. ಫ್ರೈಡೇ ಈ ಒಂದು ಇನ್ಸಿಡೆಂಟ್ ನಡೆದಿದೆ ಅಂತ ನಮಗೆ ಸ್ಯಾಟರ್ಡೇ ಗೊತ್ತಾಯಿತು. ಇಮಿಡಿಯೇಟ್ಲಿ ನಾವು ಅವ್ರಿಗೆ FIR ಫೈಲ್ ಮಾಡಿ ಅಂತ ಹೇಳಿದೆ. ಬಟ್ ಅವರು ನಿನ್ನೆ ಇಮಿಡಿಯೇಟಾಗಿ ಟ್ರಾನ್ಸ್ಫರ್ ಆಗಿ ಬೇರೆಯವ್ರು ಬಂದಿದ್ದಾರೆ. ಇವತ್ತಿಂದ ಸಂಪರ್ಕ ಬೆಳಗ್ಗೆಯಿಂದ ಟ್ರೈ ಮಾಡ್ತಿದ್ದೀನಿ, ಸಿಕ್ಕಿರಲಿಲ್ಲ. ಈಗ ಅವ್ರನ್ನ ವಿಚಾರಣೆ ಮಾಡಲಾಗಿ ಅವರು ಪೊಲೀಸ್ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿಲ್ಲ. ಹಾಗಾಗಿ ನಾವೇ ಈಗ ಕಂಪ್ಲೇಂಟ್ ಕೊಡ್ಸಿದ್ವಿ. ನಮ್ಮ ಆರು ಸತೀಶ್ ಅವ್ರು ಹೋಗಿ ಬೆಳಗ್ಗೆ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ, FIR ಆಗಿದೆ. ಪೊಲೀಸವ್ರನ್ನು ರಿಕ್ವೆಸ್ಟ್ ಮಾಡಿದ್ವಿ, ಕೂಡಲೇ ತನಿಖೆ ಮಾಡಿ ಸೂಕ್ತ ಕ್ರಮ ತಗೊಳ್ಳಿ ಅಂತ ಹೇಳಿ. 4 ವಿಶೇಷ ತಂಡಗಳು ನಾರಾಯಣ ಸ್ವಾಮಿ ಪತ್ತೆಗಾಗಿ ಶೋಧ ನಡೆಸುತ್ತಿವೆ. ನಾರಾಯಣ ಸ್ವಾಮಿ ಭೈರತಿ ಮನೆಯಲ್ಲೇ ಆಶ್ರಯ ಪಡೆದಿದ್ರೂ ಅಚ್ಚರಿ ಪಡಬೇಕಿಲ್ಲ. ಜಾಮೀನಿಗೆ ವ್ಯವಸ್ಥೆ ಮಾಡಿಕೊಂಡು ಶರಣಾದ್ರೂ ಆಶ್ಚರ್ಯವಿಲ್ಲ. ಯಾಕಂದ್ರೆ ಆತ ರಾಜಕಾರಣಿ, ಅದರಲ್ಲೂ ಆಡಳಿತಾರೂಢ ಪಕ್ಷದ ಪುಡಾರಿ, CM ಆಪ್ತನ ಆಪ್ತ ಅಂದಮೇಲೆ ಯಾವಾಗ ಏನು ಬೇಕಾದರೂ ನಡೆಯುತ್ತೆ. ಇದು ಸತ್ಯ ಅಲ್ವಾ ವೀಕ್ಷಕರೇ?
ಆರ್ ನಂಬಿಕೆ ಮತ್ತು ವಿಶ್ವಾಸಾರ್ಹ ನ್ಯೂಸ್ಗಾಗಿ ನೋಡ್ತಾರಿ ಟಿವಿ 5. ಇದು ವಾಸ್ತವದ ಪ್ರತಿರೂಪ.